ನಮ್ಮ ಬುದ್ಧಿಯು ನಮ್ಮನ್ನು 84 ಲಕ್ಷ ಅನಂತ ಜನ್ಮಗಳಲ್ಲಿ ಕರೆದೊಯ್ದಿದೆ. ಅದು ಶರಣಾಗುವುದಿಲ್ಲ, ಅದು ಎಲ್ಲೆಡೆ ಅಹಂಕಾರದಿಂದ ಹಾಳು ಮಾಡುತ್ತದೆ. ಗುರುವೇ ಇರಲಿ, ದೇವರೇ ಇರಲಿ, ಯಾರೇ ಆಗಿರಲಿ, ನಾವು ವಿದ್ಯಾವಂತರು, ಮೂರ್ಖರಲ್ಲ ಎಂಬ ಅಹಂಕಾರ. ಅರೆ, ನಾವು ಎಷ್ಟು ಮೂರ್ಖರಾಗಿದ್ದೇವೆ ಎಂದರೆ, ಯಾರಾದರೂ ನಮ್ಮನ್ನು ಮೂರ್ಖರು ಎಂದು ಕರೆದರೆ ಮೂರ್ಖರಾಗುತ್ತಾರೆ. ನಿನಗೆ ಕೋಪ ಬಂತು, ಹೌದು, ಅಲ್ಲಿಯೇ ಮೂರ್ಖನಾದೆ. ಅವರು ಮೂರ್ಖ ಎಂಬ ಒಂದು ಪದವನ್ನು ಹೇಳಿದರು. ಹೌದು, ನಾವು ಕೋಪಗೊಳ್ಳುತ್ತೇವೆ, ನೀವು ನಿಮ್ಮ ನಷ್ಟ ಮಾಡಿಕೊಂಡಿದ್ದೀರಿ ಎಂದರ್ಥ. ಹೌದು, ಹಾಗಾದರೆ ಮೂರ್ಖತನದ ಮಾತುಗಳನ್ನು ಕೇಳಿ ನಮಗೆ ನಾವೇ ನಷ್ಟ ಮಾಡಿಕೊಳ್ಳುವ ದೊಡ್ಡ ಮೂರ್ಖರು. ನಿಮ್ಮ ನಷ್ಟವನ್ನು ನೀವು ಮಾಡಿಕೊಂಡಿದ್ದೀರಿ. ಯಾರಾದರೂ ಈ ನಾಯಿ ಎಂದು ಕರೆದರೆ ನಾವು ಕರೆದವನ ಕಡೆ ನೋಡುವುದಿಲ್ಲ, ಅವನು ನಾಯಿಯನ್ನು ಕರೆಯುತ್ತಿರಬೇಕು ಎಂದು. ಯಾರಾದರೂ ನಮ್ಮ ಕಡೆಗೆ ಕೈ ತೋರಿಸಿ ಏ ನಾಯಿ ಎಂದು ಕರೆದರೆ ನಾವು ಕೂಡಲೇ ಎಗರಾಡುತ್ತೇವೆ. ಈ ಅಕ್ಷರಗಳು ನಮ್ಮನ್ನು ವಿಚಲಿತರನ್ನಾಗಿ ಮಾಡಿದಾಗ ನಾವು ತುಂಬಾ ಬುದ್ಧಿವಂತರು ಹೇಗೆ ಆಗುತ್ತೇವೆ? ಎಲ್ಲವನ್ನೂ ಕೇಳಿ ನಗುತ್ತಲೇ ಇದ್ದರೆ ಆಗ ಬುದ್ಧಿವಂತರಾದೆವು? ನಮಗೇಕೆ ಹಾನಿ ಮಾಡಿಕೊಳ್ಳಬೇಕು ಎಂದು? ಅವನು ನಮ್ಮನ್ನು ಮೂರ್ಖ ಎಂದು ಕರೆದರೆ ನಮಗೇನು ನಷ್ಟ? ನಾವು ಏನಾಗಿದ್ದೇವೆ? ಅವನು ನಮ್ಮನ್ನು ಕತ್ತೆ ಎಂದು ಕರೆಯುತ್ತಾನೆ. ಆದರೆ ನಾವೇನು ಕತ್ತೆ ಅಲ್ಲವಲ್ಲ, ನಾವು ಮನುಷ್ಯರಲ್ಲವೇ? ಅವನು ಹೇಳಿದರೆ ನಮಗೇಕೆ ಬೇಸರವಾಗಬೇಕು? ಪ್ರತಿಯೊಂದು ಪದವು ನಮ್ಮನ್ನು ಹುಚ್ಚರನ್ನಾಗಿ ಮಾಡುತ್ತದೆ. ನಂತರ ಚಿಂತಿಸುತ್ತೇವೆ, ಛೇ, ಈ ಮಗ ಕತ್ತೆ ಅಂತ ಕರೆದದ್ದು ವಿಚಿತ್ರ, ಪ್ರಳಯವಾಯಿತು ನೋಡಿ. ಮಗನು ತಂದೆಯನ್ನು ಕತ್ತೆ ಎಂದು ಕರೆದನು, ಅಲ್ಲೋಲಕಲ್ಲೋಲವಾಯಿತು. ಇದು ನಮ್ಮ ಬುದ್ಧಿಯ ಸ್ಥಿತಿ. ನಮ್ಮ ಬುದ್ಧಿಯ ಸ್ಥಿತಿಯನ್ನು ಅರಿತುಕೊಳ್ಳಬೇಕು. ಬುದ್ಧಿಯನ್ನು ಎಲ್ಲಿ ಅನ್ವಯಿಸಬೇಕು, ಎಲ್ಲಿ ಅನ್ವಯಿಸಬಾರದು, ಅರ್ಥ ಮಾಡಿಕೊಳ್ಳುವ ಮೂಲಕ ಪ್ರದೇಶವನ್ನು ವಿಭಜಿಸಿ. ಭಾರತದ ಕಾನೂನು ಇಂಗ್ಲೆಂಡ್, ಅಮೆರಿಕದಲ್ಲಿ ಅನ್ವಯಿಸುವುದಿಲ್ಲ. ನಮ್ಮ ಬುದ್ಧಿಯ ಜ್ಞಾನ ಮತ್ತು ಅನುಭವವು ಮಾಯಾಗಿದೆ. ನಾವು ಎಲ್ಲವನ್ನೂ ಸ್ವಾರ್ಥದಿಂದ ಯೋಚಿಸುತ್ತೇವೆ ಮತ್ತು ದೇವರ ಪ್ರದೇಶದಲ್ಲಿ ಏನಿದೆ ಎಂದು ನಮಗೆ ತಿಳಿದಿಲ್ಲ. ಆದ್ದರಿಂದ ನಮ್ಮ ದೇಹ, ಮನಸ್ಸು ಮತ್ತು ಸಂಪತ್ತು ಕೇವಲ ಹರಿಗುರುವಿನ ಸಂತೋಷಕ್ಕಾಗಿ ಮಾತ್ರ. ಈ ಮೂರರ ಮೂಲಕವೇ ಸೇವೆ ನಡೆಯುತ್ತದೆ. ಏನು ಬೇಕಾದರೂ ಮಾಡಿ, ಅವರ ಸಂತೋಷಕ್ಕಾಗಿ ಮಾಡಿ. ಅದನ್ನು ಅಭ್ಯಾಸ ಮಾಡಬೇಕು, ಮತ್ತೆ ಮತ್ತೆ ಯೋಚಿಸಬೇಕು. ಅದರ ವಿರುದ್ಧ ಸಾಕಷ್ಟು ಯೋಚಿಸಿದ್ದೇವೆ. ಈಗ ಅದಕ್ಕೆ ತಕ್ಕಂತೆ ಅನುಕೂಲವಾಗಿ ಯೋಚಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು.